ಕಾಂಗ್ರೆಸ್ ಪಕ್ಷ ಯಾವುದೇ ಸಂದರ್ಭದಲ್ಲಿ ಕೂಡ ಬಿಜೆಪಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವ ಪ್ರಮೇಯವೇ ಇಲ್ಲ ಎಂದು ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್ ಹೇಳಿದರು. ನವಲಗುಂದ ಪುರಸಭೆ ಚುನಾವಣೆ ಈ ಹಿನ್ನೆಲೆಯಲ್ಲಿಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಜೆಪಿ ಜೊತೆಗೆ ಕಾಂಗ್ರೆಸ್ ಕೈ ಜೋಡಿಸುವುದಿಲ್ಲ ಎಂದರು. ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡನ್ನೂ ಗೆಲುವು ಸಾಧಿಸಿದೆ. ಆದರೆ ಹಲವಾರು ಕಡೆ ನಾನು ನೋಡಿದೆ, ಬಿಜೆಪಿ ಜೊತೆ ಕೈ ಜೋಡಿಸಿದ್ರು ಅಂತ ಏನು ಬರ್ತಾ ಇದೆ ಅದನ್ನು ಅಲ್ಲಗಳಿತಾ ಇದ್ದೀವಿ. ನಾವು ಈಗಾಗಲೇ ಎರಡು ದಿನದ ಹಿಂದೆ ಸ್ಪಷ್ಟಪಡಿಸಿದ್ದೀವಿ, ಬಿಜೆಪಿಯ ಸಿದ್ಧಾಂತ ನಮ್ಮ ಸಿದ್ಧಾಂತ ಪೂರ್ವ ಪಶ್ಚಿಮ, ಅವ್ರ ಜೊತೆ ಕೈ ಜೋಡಿಸುವಂಥ ಪ್ರಶ್ನೆಯೇ ಇಲ್ಲ ಅಂತ ಅದಕ್ಕೆ ಇವತ್ತಿಗೂ ಸಹಿತ ನಾವು ಬದ್ಧರಾಗಿದ್ದೀವಿ. ಅಲ್ಲಿ ಕೂಡ ಅಲ್ಲಿಯ ಸ್ಥಳೀಯ ಮುಖಂಡರು ನಮಗೆ ಜೆ ಡಿ ಎಸ್ ಜೊತೆನೂ ಹೊಂದಾಣಿಕೆ ಬೇಡ, ಬೇಕಿದ್ರೆ ವಿರೋಧ ಪಕ್ಷದಲ್ಲಿ ಕೂಡೋಣ ಅಂತಿದ್ದಕ್ಕೆ ನಾವು ನಮ್ಮ ಕ್ಯಾಂಡಿಡೇಟ್ ನಾವು ಹಾಕಲೇಬೇಕು, ನಮ್ಮ ಕ್ಯಾಂಡಿಡೇಟ್ ಹಾಕಿ ಕೂತಿದ್ದೀವಿ, ಅದೇನೋ ಬಯಸದೇವಂಥ ಭಾಗ್ಯ. ಆ ರೀತಿ ನಮ್ಮವರು ಏನು ಆಡಿಸಿ ಬಂದಿದ್ದಾರೆ, ಅವ್ರಿಗೆ ಒಳ್ಳೆಯ ಕೆಲಸ ಮಾಡಲಿ ಅಂತೇಳಿ ನಾನು ಅವರಿಗೆ ಅಭಿನಂದಿಸ್ತಾ ಇದ್ದೀನಿ. ಅದರಂತೆ ಮತ್ತೊಂದು ಸಾರಿ ಸ್ಪಷ್ಟಪಡಿಸ್ತಾ ಇದ್ದೀನಿ, ಯಾವುದೇ ರೀತಿಯ ಹೊಂದಾಣಿಕೆ ಬಿಜೆಪಿ ಜೊತೆ ನಮ್ಮದು ಆಗಿಲ್ಲ. ಅದರಂತೆ JDS ಜೊತೆ ನಮ್ಮದು, JDSನವರು ಕಾಂಗ್ರೆಸ್ ಬಗ್ಗೆ ಒಲವು ತೋರಿಸಿದ್ರು ಕೈ ಜೋಡಿಸ್ಲಿಕ್ಕೆ, ಆದರೆ ಅಲ್ಲಿ ಸ್ಥಳೀಯ ಮುಖಂಡರು ಅದಕ್ಕೆ ಒಪ್ಪಲಿಲ್ಲ. JDSದವರಿಗೆ ನನ್ನ ಒಂದು ಕಳಕಳಿಯ ವಿನಂತಿ, ಜಿಲ್ಲೆಯಲ್ಲಿ ಎಲ್ಲ ಕಡೆಯೂ ಸಹಿತ ತಾವೇನು ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ ಜಾತ್ಯತೀತ ಪಕ್ಷಗಳು ಒಂದಾಗುತ್ತಂತೇಳಿ, ಎಲ್ಲ ಕಡೆಯೂ ಒಂದೇ ತರನಾಗಿರಲಿ. ಇಲ್ಲ, ಅಳ್ನಾವರದಲ್ಲಿ ಕೇವಲ ಮೂರು ಸ್ಥಾನ ಇದ್ದಂಥ BJPಗೆ ನೀವು ಅಧ್ಯಕ್ಷ ಮಾಡೋಕ್ಕೆ ಹೋಗಿ ನೀವು ಆರು ಜನ ಇದ್ದೀರಿ, ಅಲ್ಲಿ ಒಂದು ನಿಲುವು ಇಲ್ಲೊಂದು ನಿಲುವು ಆಗೋದಕ್ಕಿಂತ ಇಡೀ ಜಿಲ್ಲೆಯಲ್ಲಿ ಒಂದೇ ನಿಲುವು ಇರಲಿ ಅಂತೇಳಿ ಅವ್ರನ್ನ ಕೇಳ್ಕೊತಾ ಇದ್ವಿ. ಈಗ ಕೆಲವೊಬ್ಬರು ಈ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಪಕ್ಷದ ಸಿದ್ಧಾಂತಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವಂಥ ಪ್ರಯತ್ನ ಏನು ಮಾಡಿದರು ಅದರ ಬಗ್ಗೆ ವರದಿಯನ್ನು ನಾವು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಗೆ ಕಳಿಸಿಕೊಡ್ತಾ ಇದ್ವಿ. ಪುರಸಭೆ ಇಲೆಕ್ಷನ್ನು ವಿಕ್ಟಿವಿ ನ್ಯೂಸ್ ಹುಬ್ಬಳ್ಳಿ.